ನಮಸ್ಕಾರ. ನಾನು ಡಾಕ್ಟರ್ ಪ್ರಹ್ಲಾದ್ ರಾವ್, ಮೈಸೂರು. ಇಂದು ನಾನು ಬಿಕ್ಕಳಿಕೆ ಬಗ್ಗೆ ಸ್ವಲ್ಪ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. ಬಿಕ್ಕಳಿಕೆ ಅಥವಾ ಹಿಕಫ್ ಅಂತ ಹೇಳ್ತೀವಿ. ಡಯಾಫ್ರಮ್ ಅಂದರೆ ಈ ಥೋರಾಕ್ಸಿಗೂ ಅಬ್ಡಮನ್ನಿಗೂ ಮಧ್ಯ ಒಂದು ಸ್ಕ್ರೀನ್ ಥರ ಏನು ಮಸಲ್ಸ್ ಇರುತ್ತೆ, ಅದು ರಿಪೀಟೆಡ್ ಸ್ಪ್ಯಾಸಮ್ ಆಗಿ ಈ ವೋಕಲ್ ಕಾರ್ಡ್ಸ್ ಕ್ಲೋಸ್ ಆಗಿ ಹಿಕಫ್ ಸೌಂಡ್ ಬರುತ್ತೆ. ಯಾವುದೇ ಡಯಾಫ್ರಮ್ಗೆ ಇರಿಟೇಷನ್ ಆಗಲಿ, ಹೊಟ್ಟೆಯೊಳಗೆ ಡಿಸ್ಟೆನ್ಷನ್ ಆದಾಗ ಕೂಡ ಡಯಾಫ್ರಮ್ಗೆ ಇರಿಟೇಷನ್ ಆಗುತ್ತೆ. ಈ 1 ವರ್ಷದ ಒಳಗಡೆ ಮಕ್ಕಳಿಗೂ ಕೂಡ ಹಿಕಪ್ ಬರುತ್ತೆ. ತುಂಬ ಫಾಸ್ಟಾಗಿ ಫೀಡ್ ಮಾಡಿದ್ರೆ, ಹೊಟ್ಟೆ ತುಂಬ ಫೀಡ್ ಮಾಡಿದರೆ ಅಥವಾ ಫೀಡ್ ಮಾಡುವಾಗ ಗಾಳಿ ನುಂಗ್ತಾ ಇದ್ದರೆ ಅವಾಗೆ ಹಿಕಪ್ ಬರುತ್ತೆ. ಇದಕ್ಕೆ ಏನು ಸ್ಪೆಷಲ್ ಟ್ರೀಟ್ಮೆಂಟ್ ಏನಿಲ್ಲ. ಸ್ವಲ್ಪ ಹಾಲು ಕುಡಿಸ್ಬೇಕು, ಎದೆ ನೇವರಿಸ್ಬೇಕು. ತಾಯಿಯ ಗರ್ಭದಲ್ಲಿರುವಾಗಲೇ ಕೆಲವು ಭ್ರೂಣಗಳು ಮಗು ಬಿಕ್ಕಳಿಸೋದನ್ನು ರೆಕಾರ್ಡ್ ಮಾಡಿದ್ದಾರೆ. ಈಗ ಇದಕ್ಕೆ ಕಾರಣಗಳು ಏನಪ್ಪ ಅಂತಂದರೆ, ತುಂಬ ಲಾರ್ಜ್ ಮೀಲ್ಸ್, ತುಂಬ ಜಾಸ್ತಿ ಹೊಟ್ಟೆ ಕುತ್ತಿಗೆ ತನಕ ತಿನ್ನೋದು ಅಂತ ಹೇಳ್ತಾರಲ್ಲ, ಆ ಥರ ತಿಂದಾಗ, ತುಂಬ ಖಾರ ಪದಾರ್ಥ ತಿಂದಾಗ, ಕಾರ್ಬೊನೇಟೆಡ್ ಡ್ರಿಂಕ್ಸ್, ಪೆಪ್ಸಿ, ಕೋಲಾ ಆ ಥರದ್ದು, ಸೋಡಾ ಅಂಥದ್ದು ಕುಡಿದಾಗ, ಆಲ್ಕೋಹಾಲ್, ಚ್ಯೂಯಿಂಗ್ ಗಮ್, ಬಬಲ್ ಗಮ್ ತಿಂದಾಗ ಗಾಳಿ ನುಂಗೋ ಸಾಧ್ಯತೆ ಇರುತ್ತೆ. ಸ್ಮೋಕ್ ಮಾಡಿದಾಗಲೂ ಕೂಡ ಇದೇ ಪ್ರಾಬ್ಲಮ್ ಇರುತ್ತೆ. ಸ್ಟ್ರೆಸ್ ಇದ್ದಾಗ, ಎಕ್ಸೈಟ್ ಆದಾಗ ಕೂಡ ಬಿಕ್ಕಳಿಕೆ ಬರೋ ಸಾಧ್ಯತೆ ಇರುತ್ತೆ. ಇದೆಲ್ಲ ಒಂದು 24 ಗಂಟೆ ಒಳಗಡೆ ಇರೋವಂತಹ ಬಿಕ್ಕಳಿಕೆ. ಇದಕ್ಕೆ ಏನು ಅಂತಹ ಟ್ರೀಟ್ಮೆಂಟ್ ಬೇಕಾಗಿಲ್ಲ. ತಣ್ಣೀರು ಕುಡಿಬೋದು, ಪ್ಯಾರಿಂಗ್ಸನ್ನು ಇರಿಟೇಷನ್ ಮಾಡೋದು, ಉಸಿರಿಟ್ಕೊಳ್ಳೋದು, ಡೀಪ್ ಬ್ರೀತ್ ತಗೊಳ್ಳೋದು, ಇದರಿಂದ ನಾವು ಅದನ್ನು ಶಮನ ಮಾಡ್ಕೋಬೋದು. ಇನ್ನು ಲಾಂಗ್ ಟರ್ಮ್ ಹಿಕಪ್ಸ್ 1 ವಾರ 1 ತಿಂಗಳಾದ್ರೂ ಕಮ್ಮಿ ಆಗಿರಲ್ಲ. ಇದಕ್ಕೆ ಅನೇಕ ಪೆಥಾಲಜಿಕಲ್ ಕಾರಣಗಳಿರುತ್ತೆ. ಉದಾಹರಣೆಗೆ ಕಿವಿ ಒಳಗಡೆ ಏನೋ ಫಾರಿನ್ ಬಾಡಿ, ಅದು ಇಯರ್ ಡ್ರಮ್ಮಿಗೆ ಟಚ್ ಆಗ್ತಾಯಿದ್ರೂ ಕೂಡ ಬಿಕ್ಕಳಿಕೆ ಬರುತ್ತೆ. ಥೈರಾಯ್ಡ್ ಗ್ಲ್ಯಾಂಡಲ್ಲಿ ಟ್ಯೂಮರ್ ಇದ್ದರೆ, ಸಿಸ್ಟ್ ಇದ್ದರೆ ಕೂಡ ಬಿಕ್ಕಳಿಕೆ ಬರುತ್ತೆ. ಸೋರ್ ಥ್ರೋಟು, ಲ್ಯಾರಿಂಜೈಟಿಸ್ಸು, GERD, ಗ್ಯಾಸ್ಟ್ರೋಇಸೋಫೇಗಲ್ ರಿಫ್ಲಕ್ಸ್ ಡಿಸೀಸ್, ಗ್ಯಾಸ್ಟ್ರಿಕ್ ರಿಫ್ಲಕ್ಸ್ ಇದ್ದರೂ ಕೂಡ ಬಿಕ್ಕಳಿಕೆ ಬರುತ್ತೆ. ನೆಕ್ಸ್ಟು CNS ಕಾರಣಗಳು ಅಂದರೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್, ಬ್ರೈನಿಗೆ ಸಂಬಂಧಪಟ್ಟಿದ್ದು. ಬ್ರೈನಿಗೆ ಸಂಬಂಧಪಟ್ಟಿದ್ದು ಎನ್ಕೆಫಲೈಟಸ್ ಆಗ್ಬೋದು, ಮೆನಿಂಜಿಯಲ್ ಲೇಯರ್ ಇನ್ಫೆಕ್ಷನ್ ಅಂದರೆ ಮೆನಿಂಜೈಟಿಸ್ ಆಗ್ಬೋದು, ಟ್ಯೂಮರ್ ಆಗ್ಬೋದು, ಮಲ್ಟಿಪಲ್ ಸ್ಕ್ಲೆರೋಸಿಸ್, ಕೆಲವು ನರ್ವ್ ಟಿಶ್ಯೂ ಹಾರ್ಡ್ ಆಗಿಬಿಡುತ್ತೆ, ಇದರಿಂದ ಕೂಡ ಬಿಕ್ಕಳಿಕೆ ಬರುತ್ತೆ. ಬ್ರೈನ್ ಇಂಜರಿ ಆದರೆ, ಫಿಟ್ಸ್ ಬರ್ತಾಯಿದ್ರೆ, ಪ್ಯಾರಾಲಿಸಿಸ್ ಅಂದರೆ ಸ್ಟ್ರೋಕ್ ಅಂತ ಏನು ಹೇಳ್ತೀವಿ, ಆವಾಗ ಕೂಡ ಬಿಕ್ಕಳಿಕೆ ಬರೋ ಸಾಧ್ಯತೆ ಇರುತ್ತೆ. ಇದೆಲ್ಲ ಲಾಂಗ್ ಟರ್ಮ್ ಹಿಕಪ್ಸ್. ಇನ್ನು ಮೆಟಬಾಲಿಕ್ ಕಾಸಸ್, ಒಬೇಸಿಟಿ, ಡಯಾಬಿಟೀಸ್ ಮತ್ತು ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್, ಸೋಡಿಯಮ್ ಮತ್ತು ಪೊಟ್ಯಾಸಿಯಮ್ ಜಾಸ್ತಿ ಆದರೂ ಕಷ್ಟ, ಅದು ಕಮ್ಮಿ ಆದರೂ ಕಷ್ಟ, ಆವಾಗಲೂ ಕೂಡ ಬಿಕ್ಕಳಿಕೆ ಬರುತ್ತೆ. ಅನೇಕ ತರಹ ಮೆಡಿಸಿನ್ಗಳು, ಅನಸೀಸಿಯಾ ಮೆಡಿಸಿನ್ ಆಗಿರ್ಬೋದು, ಸೆಡೇಟಿವ್ಸ್ ಆಗಿರ್ಬೋದು, ಸೀಸರ್ಸಿಗೆ ಕೊಡೋವಂಥ ಮೆಡಿಸಿನ್ ಆಗಿರ್ಬೋದು, ಆಸ್ತಮಾ, ಆರ್ಥ್ರೈಟಿಸಲ್ಲಿ ಯೂಸ್ ಮಾಡೋವಂಥ ಸ್ಟಿರಾಯ್ಡ್, ಮುಖ್ಯವಾಗಿ ಡೆಕ್ಸಾಮೆಥಾಸೋನ್, ಇದು ಕೂಡ ಬಿಕ್ಕಳಿಕೆಗೆ ಬಹಳ ಕಾರಣ ಆಗುತ್ತೆ. ಮೆಂಟಲ್ ಆ್ಯಂಡ್ ಎಮೋಷನಲ್ ಇಲ್ನೆಸ್ ಮತ್ತು ಹೊಟ್ಟೆ ಜಠರ ಮತ್ತು ಅದ್ರ ಸುತ್ತಮುತ್ತ ಮಾಡಿರೋ ಸರ್ಜರಿಯಿಂದ ಕೂಡ ಡಯಾಫ್ರಮ್ ಇರಿಟೇಟ್ ಆಗಿ ಬಿಕ್ಕಳಿಕೆ ಬರುತ್ತೆ. ಆಮೇಲೆ ಎನಿಥಿಂಗ್ ಅಂಡರ್ ದ ಡಯಾಫ್ರಮ್ ಇರಿಟೇಷನ್ ಆದರೆ, ಆ್ಯಬ್ಸಸ್ ಆದರೆ, ಹೊಟ್ಟೆ ಪ್ರೆಷರ್ ಜಾಸ್ತಿ ಆದರೆ ಬಿಕ್ಕಳಿಕೆ ಬರೋ ಸಾಧ್ಯತೆ ಇರುತ್ತೆ. ಆಲ್ಕೋಹಾಲಿಂದ ಕೂಡ ಸಿರೋಸಿಸ್ ಆಫ್ ಲಿವರು, ಹೊಟ್ಟೆ ನೀರು ತುಂಬಿಕೊಳ್ಳುತ್ತೆ, ಬಿಕ್ಕಳಿಕೆ ಬರುತ್ತೆ. ಇನ್ನು ಟ್ರೀಟ್ಮೆಂಟ್ ಆಸ್ಪೆಕ್ಟಿಗೆ ಬಂದರೆ 90% ಆಫ್ ದ ಹಿಕಪ್ಸ್ ಲೆಸ್ ದ್ಯಾನ್ 24 hours. ಅದಕ್ಕೆ ಏನಂತಹ ಸ್ಪೆಷಲ್ ಆಗಿ ಟ್ರೀಟ್ಮೆಂಟ್ ಇರೋಲ್ಲ. ಸ್ವಲ್ಪ ಫಿಸಿಕಲ್ ಮ್ಯಾನೋವರ್ಸ್ ಮಾಡಿಕೊಂಡ್ರೆ ಸಾಕು. ವಾಲ್ಸವ ಮ್ಯಾನೋವರ್ ಅಂತ ಹೇಳ್ತೀವಿ. ಉಸಿರು ಬಿಗಿ ಇಟ್ಕೊಳ್ಳೋದು, ಡೀಪಾಗಿ ಉಸಿರು ಒಳಗಡೆ ತಗೊಳ್ಳೋದು, ಬಿಡೋದು ಮಾಡೋದು, ಮತ್ತು ತಣ್ಣೀರು ಕುಡಿಯೋದು, ಐಸ್ ವಾಟರ್ನ ಗುಳುಗುಳು ಅಂತ ಬಾಯಿ ಮುಕ್ಕಳಿಸೋದು, ನೀರು ಕುಡಿಯೋದು, ಮತ್ತು ಕಾರ್ಬೊನೇಟೆಡ್ ಡ್ರಿಂಕ್ಸ್, ಪೆಪ್ಸಿ, ಕೋಲಾ ಅಂಥದನ್ನು ಅವಾಯ್ಡ್ ಮಾಡಬೇಕು. ಸ್ಮೋಕಿಂಗ್ ಅವಾಯ್ಡ್ ಮಾಡಬೇಕು, ಆಲ್ಕೋಹಾಲ್ ಅವಾಯ್ಡ್ ಮಾಡಬೇಕು. ಮತ್ತು ಯಾವುದೇ ಪದಾರ್ಥ ರುಚಿಯಾಗಲಿ ಅಂತ ಹೊಟ್ಟೆ ತುಂಬ ತಿನ್ನಬಾರ್ದು. ಸ್ವಲ್ಪನೇ ಊಟ ಮಾಡಿ, ಆವಾಗಲೂ ಕೂಡ ಅದನ್ನು ಶಮನ ಮಾಡ್ಕೋಬೋದು. ಇನ್ನು ಲಾಂಗ್ ಟರ್ಮ್ ಹಿಕಪ್ಗೆ ಮೆಡಿಕಲ್ ಟ್ರೀಟ್ಮೆಂಟ್ ಇದೆ. ಅದರಲ್ಲಿ ಮುಖ್ಯವಾಗಿ ಬ್ಯಾಕ್ಲೋಫೆನ್ ಅಂತ ಉಪಯೋಗಿಸ್ತೀವಿ, ಕ್ಲೋರ್ಪ್ರೋಪಮೈಡ್, ಮೆಟಾಕ್ಲೋಪ್ರಮೈಡ್ ಕೂಡ ಉಪಯೋಗಿಸ್ತೀವಿ. ಇದು ಸಂದರ್ಭಾನುಸಾರ ಯಾವ ಮೆಡಿಸಿನ್ ಕೊಡಬೇಕು ಅದು ನಿಮ್ಮ ಫಿಸಿಷಿಯನ್ ಎಕ್ಸಾಮ್ ಮಾಡಿ ಡಿಸೈಡ್ ಮಾಡ್ತಾರೆ. ಒಟ್ಟಿನಲ್ಲಿ ಹೇಳೋದಾದರೆ ಹಿಕಪ್ ಒಂದು ಸಾಧಾರಣವಾಗಿ ಎಲ್ರಿಗೂ ಬಂದಿರೋವಂಥ ಎಕ್ಸ್ಪೀರಿಯೆನ್ಸು. ತುಂಬ ಖಾರ ತಿಂದಾಗ, ಹೊಟ್ಟೆ ಖಾಲಿ ಇದ್ದು ತುಂಬ ಖಾರ ತಿಂದರೆ, ಹೊಟ್ಟೆ ತುಂಬ ತಿಂದರೆ
ಬೆವರೇಜಸ್, ಕಾರ್ಬೋನೇಟೆಡ್ ಬೆವರೇಜಸ್, ಆಲ್ಕೋಹಾಲು, ಸ್ಮೋಕ್, ಚೂಯಿಂಗ್ ಗಮ್ ತಿಂದಾಗ ಹೊಟ್ಟೆಯಲ್ಲಿ ಪ್ರೆಷರ್ ಜಾಸ್ತಿ ಆಗಿ ಅದು ನರ್ವಸ್ ಇರಿಟೇಷನ್ ಆಗುತ್ತೆ. ಈ ಡಯಾಫ್ರಮಿಗೆ ಫ್ರೆನಿಕ್ ನರ್ವ್ ಅಂತ ಸಪ್ಲೈ ಆಗುತ್ತೆ. ಮತ್ತು ವೇಗಸ್ ನರ್ವ್ ಈ ಎಲ್ಲ ಇಂಟೆಸ್ಟೈನಿಂದ ಈಸೋಫೇಗಸಿಂದ ಹಿಡಿದು ಸ್ಟಮಕ್, ಇಂಟೆಸ್ಟೈನ್ಗೆಲ್ಲ ಸಪ್ಲೈ ಆಗುತ್ತೆ. ಯಾವುದೇ ಕಾರಣದಿಂದ ಈ ನರಗಳು ಸ್ಟಿಮ್ಯುಲೇಟ್ ಆದರೂ ಕೂಡ ಬಿಕ್ಕಳಿಕೆ ಬರೋ ಸಾಧ್ಯತೆ ಇರುತ್ತೆ. ಇಷ್ಟು ಹೇಳಿ ನನ್ನ ಇಂದಿನ ಮಾತುಕತೆಯನ್ನು ಮುಗಿಸ್ತೇನೆ. ನಮಸ್ಕಾರ.